ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಏನು ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾಲ್ಕನೇ ವಾರ, ಎಷ್ಟು ಬೇಗ ದಿನ ಹೋಯ್ತಲ್ವಾ. ನಾಲ್ಕನೇ ವಾರಕ್ಕೂ ಕೂಡ ಬಿಗ್ ಬಾಸ್ ರಿಯಾಲಿಟಿ ಶೋ ಕಾಲಿಟ್ಟಿರುವಂಥದ್ದು. ನಾಲ್ಕನೇ ದಿನ ಏನಾಯ್ತು ಅಂತ ಸಂಕ್ಷಿಪ್ತವಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋವನ್ನ ವೀಕ್ಷಿಸಿ. ಹೌದು, ಲಾಯರ್ ಜಗದೀಶ್ ಅವರ ಬಗ್ಗೆ ಸಿಕ್ಕಾಪಟ್ಟೆ ಮಾತುಗಳು ಬರ್ತಾ ಇತ್ತು. ಬಿಗ್ ಬಾಸ್ ಅನ್ನೇ ನಾನು ಬಿಗ್ ಬಾಸ್ನ ಹೊರಗಡೆ ಹೋಗ್ತೀನಿ, ಬಿಗ್ ಬಾಸ್ ಮೇಲೆ ಕೇಸ್ ಹಾಕ್ತೀನಿ ಅಂತೆಲ್ಲ ಮಾತನಾಡಿದ್ರು. ಅದಾದ್ಮೇಲೆ ನಾಲ್ಕನೇ ದಿನ ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಕ್ಯಾಮ್ರಾ ಎದುರುಗಡೆ ಬಂದು ಇಲ್ಲ ಸಾರಿ ಅಂತ ಕೇಳ್ಕೊಂಡ್ರು, ಹೇಳಿದ್ರು ನಾನು ಇರ್ತೀನಿ, ಇಲ್ಲೇ ಇದ್ದು ನಾನು ಆಟ ಆಡ್ತೀನಿ ಅಂತ ಒಂದಿಷ್ಟು ಮಾತನಾಡಿದ್ರು. ಅದಾದ್ಮೇಲೆ ಸಾದಾ ಸೀದಾ ಮನುಷ್ಯ ಆಗ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಅಲ್ಲಿ. ಸೊ ಒಂದಿಷ್ಟು ಜನ ಅವರ ಒಂದು ಫ್ಯಾನ್ಸ್ ಇರ್ಬೋದು, ಅವರ ಒಂದು ಸಪೋರ್ಟ್ ಮಾಡೋರು ಇರ್ಬೋದು, ಯಾಕೆ ಈ ತರ ಸಡನ್ ಆಗಿ ಬದಲಾದ್ರು ಅಂತ ಒಂದು ಅನ್ಸಿತ್ತು ಎಲ್ಲರಿಗೂ ಕೂಡ. ಜೊತೆಗೆ ಧನರಾಜ್ ಅವ್ರ ಜೊತೆ ಕೂಡ ಶೇಕ್ ಹ್ಯಾಂಡ್ ಮಾಡ್ಬಿಟ್ಟು, ನೆಕ್ಸ್ಟ್ ಡೇಸ್ ಶೇಕ್ ಹ್ಯಾಂಡ್ ಮಾಡ್ಬಿಟ್ಟು ಒಂದಿಷ್ಟು ಮಾತನಾಡಿದ್ರು, ಖುಷಿಯಲ್ಲಿ ಮಾತನಾಡಿದ್ರು. ಇಬ್ರು ಕೂಡ ಕಾಂಪ್ರಮೈಸ್ ಆದ್ರು, ನಾನೇನೋ ಮಾತನಾಡಿದೆ ನೀನೇನೋ ಮಾತನಾಡಿದಿ ಅಂತೆಲ್ಲ ಒಂದಿಷ್ಟು ಮಾತುಕತೆ ಬಂತು. ಇದರಿಂದ ಗೊತ್ತಾಯ್ತಲ್ಲ ನಿನ್ನನ್ನು ಒಂದು ಪಾಯಿಂಟ್ ಇಟ್ಟು ಮಾತಾಡಿದೆ ಅಂತ ಒಂದಿಷ್ಟು ಮಾತನಾಡಿದ್ರು ಧನರಾಜ್ ಅವ್ರ ಜೊತೆ. ಧನರಾಜ್ ಅವರು ಅದಕ್ಕೆ ಏನು ಹೇಳಿದ್ರು ಅಂತ ಅಂದ್ರೆ, ದಟ್ಸ್ ಓಕೆ ಸರ್, ಇದು ಗೇಮ್ ಅಲ್ವಾ ಅಂತ. ಸೊ ಆ ಥರ ಎಲ್ಲ ವಿಚಾರ ನಡೆಯಿತು. ಇದರಿಂದಾಗಿ ಲಾಯರ್ ಜಗದೀಶ್ ಅವರ ಮೇಲೆ ಒಂದಿಷ್ಟು ಅಭಿಮಾನ ಕೂಡ ಬಂತು ಜನರಿಗೆ ಅನ್ನುವಂಥದ್ದು. ಇಲ್ಲದಿದ್ದರೆ ಜನ ಹೇಳ್ತಾ ಇದ್ರು ಮನೆಯಿಂದ ಆಚೆ ಹಾಕಬೇಕು, ಈ ವಾರ ಫಸ್ಟಿಗೆ ಲಾಯರ್ ಜಗದೀಶ್ ಅವರು ಮನೆಯಿಂದ ಆಚೆ ಹೋಗ್ಬೇಕು ಅಂತ ಒಂದಿಷ್ಟು ಮಾತನಾಡಿದ್ರು. ಅದಾದ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಏನಾಯಿತು ಅಂತ ಅಂದರೆ, ಒಂದಿಷ್ಟು ಜನ ಅಂದರೆ ಸ್ವರ್ಗದಲ್ಲಿರುವಂತಹ ಜನಗಳು ನರಕದಲ್ಲಿರುವಂತಹ ಒಂದು ಇಬ್ಬರು ವ್ಯಕ್ತಿಗಳು ನರಕದಲ್ಲೇ ಇರಬೇಕು ಅಂತ ಒಂದು ಡಿಸೈಡ್ ಮಾಡಬೇಕಿತ್ತು. ಅದರಲ್ಲಿ ಎಲ್ಲರೂ ಕೂಡ ಒಂದೊಂದು ಒಪಿನಿಯನ್ನ ಹೇಳಿದರು. ಆಲ್ಮೋಸ್ಟ್ ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅಲ್ಲೇ ಇರಬೇಕು, ನರಕದಲ್ಲೇ ಇರಬೇಕು ಅಂತ ಹೇಳಿದರು. ಜೊತೆಗೆ ಗೋಲ್ಡ್ ಸುರೇಶ್ ಅವರು ತುಂಬ ಆರಾಮದಲ್ಲಿದ್ದಾರೆ, ಮಲ್ಕೊಂಡೇ ಇರ್ತಾರೆ ಯಾವತ್ತು ಅಂತ ಒಂದಿಷ್ಟು ಜನ ಹೇಳಿ, ಅವರು ನರಕದಲ್ಲೇ ಇರಬೇಕು, ಸ್ವರ್ಗಕ್ಕೆ ಬರಬಾರ್ದು ಅಂತ ಒಂದಿಷ್ಟು ಜನ ಹೇಳಿದರು. ಅದಾದಮೇಲೆ ಇವೆರಡು ವಿಚಾರಗಳಿಂದಾಗಿ ಅವರಿಬ್ಬರು ಕೂಡ ಒಂದಿಷ್ಟು ಮಾತನಾಡಿದರು. ನಾವಿರೋದೇ ಹೀಗೆ ಅಂತ ಚೈತ್ರನು ಹೇಳಿದ್ರು, ಜೊತೆಗೆ ಗೋಲ್ಡ್ ಸುರೇಶ್ ಕೂಡ ಹೇಳಿದ್ರು, ನಾನು ಇರೋದೇ ಹೀಗೆ, ಹಾಗಂತ ನಾನು ಯಾವತ್ತು ಮಲ್ಕೊಂಡೇ ಇರಲ್ಲ, ಮಾತಾಡ್ತಿರ್ತೀನಿ ಎಲ್ಲರ ಜೊತೆ ಅಂತ ಹೇಳಿದ್ರು. ಈ ತರ ಒಂದಿಷ್ಟು ವಿಚಾರಗಳು ಬಂತು. ಜೊತೆಗೆ ಚೈತ್ರ ಅವರು ಕೂಡ ಮಾತಿನಲ್ಲಿ ಬಿಟ್ಟಿಲ್ಲ ಯಾವುದನ್ನು ಕೂಡ, ಅಷ್ಟು ನೀಟಾಗಿ ಮಾತನಾಡಿದ್ರು ಕೂಡ. ಜೊತೆಗೆ ಐಶ್ವರ್ಯ ಅವರು ಅಂದರೆ ಐಶ್ವರ್ಯ ಅವರು ಗೋಲ್ಡ್ ಸುರೇಶ್ ಅವರಿಗೆ ಹೇಳಿದ್ರು ಗೋಲ್ಡ್ ಸುರೇಶ್ ಅವ್ರು ಬರಬಾರ್ದು, ಅವರು ನರಕದಲ್ಲಿ ಇರಬೇಕು ಅಂತ. ಯಾಕಂತ ಒಂದಿಷ್ಟು ಪ್ರಶ್ನೆ ಬಂತು, ಯಾಕಂದರೆ ಗೋಲ್ಡ್ ಸುರೇಶ್ ಅವರು ಕೋಪದಲ್ಲಿ ಹೇಳಿದರು, ನೀವು ಮತ್ತು ನನಗೆ ಕನೆಕ್ಟ್ ಆಗಲ್ಲ, ಯಾಕೋ ನಾವಿಬ್ಬರು ತುಂಬ ಮಾತುಕತೆ ಕಮ್ಮಿ ಆಗ್ತಾ ಇದೆ, ನಿಮ್ಮ ಜೊತೆ ನಂಗೆ ಮಾತಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಬರ್ತಾ ಇಲ್ಲ ಅಂತೆಲ್ಲ ಹೇಳಿದರು. ಸೊ ಅದರಿಂದಾಗಿ ಐಶ್ವರ್ಯ ಅವರು ಸಿಕ್ಕಾಪಟ್ಟೆ ಬೇಜಾರಾದರು. ನನ್ನ ವೈಯಕ್ತಿಕವಾಗಿ ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ ಗೋಲ್ಡ್ ಸುರೇಶ್ ಅವರು ಅಂತ ಹೇಳಿದರು. ಹತ್ಕೊಂಡು ಸೀದಾ ಹೋಗ್ಬಿಟ್ಟು ತುಂಬಾ ಹತ್ರ ಕ್ಯಾಮ್ರಾ ಎದುರುಗಡೆ ಹತ್ರ, ನನಗೆ ಯಾರೂ ಈ ಥರ ಹೇಳಿರಲಿಲ್ಲ ಗೋಲ್ಡ್ ಸುರೇಶ್ ಅವರು ಹಂಗಂದ್ರು, ನನಗೆ ಇದುವರೆಗೆ ನನ್ನ ಲೈಫಲ್ಲಿ ಯಾರೂ ಕೂಡ ನನ್ನ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿಲ್ಲ ಅಂತ ಹೇಳಿದರು. ತುಂಬಾ ಹತ್ರ ಬಿಕ್ಕಿ ಬಿಕ್ಕಿ ಹತ್ರ, ನೀವು ಕೂಡ ಅದನ್ನು ಪ್ರೋಮೋದಲ್ಲಿ ನೋಡಿರ್ತೀರ. ಜೊತೆಗೆ ಅದಾದಮೇಲೆ ಎಲ್ಲ ಆದಮೇಲೆ ಕಾಂಪ್ರಮೈಸ್ ಆದರು, ಅಂದರೆ ನಾರ್ಮಲ್ ಆದರು, ಅಳು ಎಲ್ಲ ನಿಲ್ಲಿಸ್ಬಿಟ್ಟು ಐಶ್ವರ್ಯ ಅವರು ಮನೆಯವ್ರ ಜೊತೆ ಎಲ್ಲ ಮಾತನಾಡ್ತಾ ಇದ್ರು. ಈ ತರ ಮಾತಾಡ್ತಿರ್ಬೇಕಾದ್ರೆ ಧರ್ಮ ಕೀರ್ತಿರಾಜ್ ಅವ್ರ ಜೊತೆ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರು, ಧರ್ಮ ಕೀರ್ತಿರಾಜ್ ಅವರನ್ನ ಹೊಗಳ್ತಾ ಮಾತಾಡ್ತಾ ಇದ್ರು, ನೀವು ನನಗೆ ತುಂಬಾ ಇಂಪ್ರೆಸ್ ಆಗಿದ್ದೀರಾ ಅಂತ ಹೇಳಿದ್ರು. ಒಂದ್ ಲೆಕ್ಕ ಬಿಗ್ ಬಾಸ್ ಮನೆಯಲ್ಲಿ ನೋಡಿದಾಗ ಅನ್ಸ್ಬಿಡುತ್ತೆ ಐಶ್ವರ್ಯ ಅವರು ಎಲ್ರಿಗೂ ಕೂಡ ಒಂಥರ ಕ್ರಶ್ ಆಗಿಬಿಟ್ಟಿದ್ದಾರೆ, ಮನೆಯವರು ಎಲ್ಲರೂ ಕೂಡ ಅವರನ್ನ ಇಷ್ಟಪಡ್ತಿದ್ದಾರೆ, ಹುಡುಗರು ಸ್ಪೆಷಲ್ ಆಗಿ ಜಾಸ್ತಿಯಾಗಿ ಅವರನ್ನ ಇಷ್ಟಪಡ್ತಿದ್ದಾರೆ ಅಂತ ಅನ್ಸುತ್ತೆ. ಐಶ್ವರ್ಯ ಅವರು ಕೂಡ ಹೇಳ್ಕೊಂಡ್ರು ಧರ್ಮ ಕೀರ್ತಿರಾಜ್ ಅಂದ್ರೆ ಅವರು ನಂಗೆ ಸಿಕ್ಕಾಪಟ್ಟೆ ಒಂಥರ ಇಂಪ್ರೆಸ್ ಆಗಿದ್ದಾರೆ ಅಂತ, ಯಾಕಂದ್ರೆ ನೀವು ತರಕಾರಿ ಕಟ್ ಮಾಡೋದಿರ್ಬೋದು ಅಥವಾ ನಿಮ್ಮ ನಡವಳಿಕೆ ಇರ್ಬೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂತ ಹೇಳಿದ್ರು ಐಶ್ವರ್ಯ ಅವರು ಧರ್ಮ ಕೀರ್ತಿರಾಜ್ಗೆ. ಅದಕ್ಕೆ ಅವರು ಹಂಗೆ ನಕ್ಬಿಟ್ರು. ಅದಾದ್ಮೇಲೆ ಸೊ ಇವರಿಬ್ರು ಕ್ಲೋಸ್ ಆಗಿರುವಾಗ ಮನೆಯವರು ಎಲ್ಲರೂ ಕೂಡ ಸ್ವರ್ಗದವರು ಕೂಡ ಇಬ್ರು ಕೂಡ ಟೀಸ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಅದಾದ ಮೇಲೆ ಯಾರು ನರಕದಲ್ಲಿರುವಂತಹ ಅನುಷಾ ಅವರು ಸೀದಾ ವಾಶ್ರೂಮ್ಗೆಲ್ಲ ಹೋಗ್ಬೇಕಾದ್ರೆ ಯಾರು ಧರ್ಮ ಕೀರ್ತಿರಾಜ್ ಅವರು ಬಂದ್ರು ಬರ್ತಾ ಇದ್ರು ಒಟ್ಟಿಗೆ, ಧನರಾಜ್ ಅವರು ಕೂಡ ಒಟ್ಟಿಗೆ ಬರ್ತಾ ಇದ್ರು. ಸೊ ಆ ಥರ ಇದ್ದಾಗ ಎಲ್ಲರೂ ಕೂಡ ಹೇಳಿದ್ರು, ಓ ಅನುಷಾ ವಾಶ್ರೂಮ್ಗೆಲ್ಲ ಹೋಗ್ಬೇಕಾದ್ರೆ ನಾನು ಈ ಧರ್ಮ ಕೀರ್ತಿರಾಜ್ ಅವರು ಕೂಡ ಬರ್ತಿದ್ದಾರೆ ಅಂತ ಒಂದಿಷ್ಟು ಮಾತುಕತೆ ಆಗ್ತಾ ಇತ್ತು. ಏನು ಅನುಷಾ ಅವರಿಗೆ ಮಾತ್ರ ಅವ್ರ ಜೊತೆ ಮಾತ್ರ ನೀವು ಹೋಗ್ತಿರಲ್ಲ ಅಂತ ಎಲ್ಲ ಒಂದಿಷ್ಟು ಮಾತು ಬಂತು. ಅನುಷಾ ಅವರು ಅದಕ್ಕೆ ನಕ್ಬಿಟ್ಟೆ ಸೈಲೆಂಟ್ ಆಗ್ತಾ ಇದ್ರು. ಅದಾದ ಮೇಲೆ ಅನುಷಾ ಅವರು ಅಲ್ಲಿ ನರಕದಲ್ಲಿ ಹೋಗಿ ಹೇಳ್ತಾ ಇದ್ರು, ಇದನ್ನು ಧರ್ಮ ಕೀರ್ತಿರಾಜ್ ಅವರು ನನ್ನ ಜೊತೆ ಬಂದಾಗ ಈ ಕಡೆ ನನ್ನ ಜೊತೆ ಜಾಸ್ತಿ ಮಾತಾಡೋದನ್ನ ನೋಡ್ಬಿಟ್ಟು ಐಶ್ವರ್ಯ ಅವರಿಗೆ ಒಂದಿಷ್ಟು ಹೊಟ್ಟೆ ಕಿಚ್ಚ ಆಗಿರುತ್ತೆ, ಅವ್ರಿಗೆ ಒಂಥರ
ಒಂಥರ ಜಲಸ್ ಫೀಲ್ ಬಂದಿರುತ್ತೆ ಅಂತ ಉರ್ಕೊಂಡಿರ್ತಾರೆ ಅಂತ ಯಾರು ಅನುಶರಯ್ಯ ಅವರು ನರಕದ ಮನೆಯಲ್ಲಿ ಅವ್ರ ಜೊತೆ ಇರುವವ್ರ ಜೊತೆ ಎಲ್ಲರ ಜೊತೆನೂ ಈ ಥರ ಮಾತುಗಳನ್ನು ಹೇಳ್ತಾ ಇದ್ರು ಅನ್ನುವಂಥದ್ದು. ಸೊ ಹಾಗಾಗಿ ಒಂದಿಷ್ಟು ಲವ್ ಸ್ಟೋರಿ ಶುರುವಾಗಿರಬಹುದು ಅಂತ ಅನಿಸುತ್ತೆ. ಇನ್ನೂ ಕರೆಕ್ಟಾಗಿ ಕ್ಲಾರಿಫೈ ಆಗಿಲ್ಲ, ಇನ್ನೂ ಕೂಡ ಯಾವುದಕ್ಕೂ ಕೂಡ ಉತ್ತರ ಸಿಕ್ಕಿಲ್ಲ. ಐಶ್ವರ್ಯ ಅವ್ರ ಮೇಲೆ ಎಲ್ರಿಗೂ ಕೂಡ ಕಣ್ಣು ಬಿದ್ದಿದೆ ಅಂತ ಒಂದು ಕನ್ಫರ್ಮ್ ಆಯಿತು. ಯಾಕಂತಂದರೆ ಉಗ್ರಂ ಮಂಜು ಕೂಡ ಅಷ್ಟೇ, ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾರೆ ಐಶ್ವರ್ಯ ಅವ್ರ ಜೊತೆ, ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ತಾರೆ ಮನೆಯಲ್ಲಿ. ಇದರಿಂದಾಗಿ ಏನು ಐಶ್ವರ್ಯ ಅವ್ರು ಏನಿರ್ತಾರೆ, ಒಂದು ಅಣ್ಣ ತಂಗಿ ಒಂದು ಬಾಂಧವ್ಯ ಹೆಂಗಿರುತ್ತೆ ಆ ಥರ ಐಶ್ವರ್ಯ ಅವ್ರ ಜೊತೆ ಇದ್ದಾರೆ ಉಗ್ರಂ ಮಂಜು ಅವ್ರ ಜೊತೆ. ಅಂದರೆ ನೋಡುವಾಗ ಅನಿಸ್ಬಿಡುತ್ತೆ ನಾರ್ಮಲ್ ಆಗಿ ಅವರಿಬ್ರು ಆ ಥರನೇ ಇದ್ದಾರೆ ಅಂತ, ಬಟ್ ರಿಯಲ್ ಆಗಿ ಗೊತ್ತಿಲ್ಲ. ಅದಕ್ಕೆ ಯಾರು ಉಗ್ರಂ ಮಂಜು ಹೇಳ್ತಾರೆ ಆ ಥರ ಎಲ್ಲ ಏನು ಹೇಳಬೇಡ ಅಂತ ಎಲ್ಲ ಹೇಳ್ತಾರೆ. ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಐಶ್ವರ್ಯ ಅವರ ಮೇಲೆ ಎಲ್ರಿಗೂ ಕೂಡ ಒಂದಿಷ್ಟು ಪ್ರೀತಿ ಹುಡ್ತಾ ಇದೆ ಅಂತ ಮನೆಯಲ್ಲಿ ಅಂತ ಅನ್ಸುತ್ತೆ. ಕ್ರಶ್ ಆಗ್ಬಿಟ್ಟಿದ್ದಾರೆ ಮನೆಯಲ್ಲಿ ಅಂತ, ಯಾಕಂದ್ರೆ ತುಂಬಾ ಚಿಕ್ಕೋರ್ ತರ ಅವರು ವರ್ತನೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಅನ್ನುವಂಥದ್ದು. ಇದೆಲ್ಲ ಹೊರತುಪಡಿಸಿ ನಿನ್ನೆ ಒಂದು ಟಾಸ್ಕ್ ಕೂಡ ಇತ್ತು. ಟಾಸ್ಕ್ ಅಂದ್ರೆ ಚೆಂಡುಗಳನ್ನ ಯಾರು ಸೇವ್ ಮಾಡಿಕೊಂಡು ತಮ್ಮ ಒಂದು ಬಾಕ್ಸ್ಗೆ ಹಾಕ್ತಾರೆ ಅನ್ನುವಂಥದ್ದು. ಸೊ ಇದರಲ್ಲಿ ಒಂದಿಷ್ಟು ಜಟಾಪಟಿ ಆಯಿತು. ಮನೆ ಮಂದಿ ಎಲ್ಲರೂ ಕೂಡ ಒಂದಿಷ್ಟು ತುಂಬಾ ಕಾದಾಟವನ್ನು ನಡೆಸಿದ್ರು, ಮೈ ಮೇಲೆ ಬಿದ್ದುಕೊಂಡು ಎಲ್ಲ. ಇದರಿಂದಾಗಿ ಈ ಥರ ಆಗಬೇಕಾದ್ರೆ ತ್ರಿವಿಕ್ರಮ್ ಅವರು ಬಿದ್ದುಬಿಟ್ರು, ಅವರಿಗೆಲ್ಲ ನೀರು ಕೊಟ್ಟರು, ಅವರನ್ನು ಸಡನ್ನಾಗಿ ಕನ್ಫೆಷನ್ ರೂಮ್ಗೆ ಕರ್ಕೊಂಡು ಹೋಗ್ಲಾಯಿತು. ಅವರಿಗೆ ಒಂದಿಷ್ಟು ಸೈಲೆಂಟ್ ಆದರು, ಅಂದರೆ ಮಲಗಿದ ತಕ್ಷಣ ಅವರಿಗೆ ಉಸಿರಾಡಕ್ಕೆ ಆಗ್ತಾ ಇರಲಿಲ್ಲ, ಅಂದರೆ ಅವ್ರ ಮೈ ಮೇಲೆಲ್ಲ ಬಿದ್ದುಬಿಟ್ಟಿದ್ರು ಅನ್ನುವಂಥದ್ದು. ಸೊ ಇದರಿಂದಾಗಿ ಒಂದಿಷ್ಟು ಆರೋಗ್ಯ ಸಮಸ್ಯೆ ಉಂಟಾಗಿದೆ ತ್ರಿವಿಕ್ರಮ್ ಅವರಿಗೆ. ಅವರನ್ನು ಸಡನ್ ಆಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಜೊತೆಗೆ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಒಂದಿಷ್ಟು ಏಟ್ ಆಗಿದೆ. ಅವರನ್ನು ಕೂಡ ಒಂದಿಷ್ಟು ಅವರ ಆರೋಗ್ಯದಲ್ಲೂ ಕೂಡ ಒಂದಿಷ್ಟು ಸಮಸ್ಯೆ ಆಗಿದೆ ಅನ್ನುವಂಥದ್ದು. ಸೊ ಹೀಗಾಗಿ ಮನೆ ಮಂದಿಗೆ ಒಂದಿಷ್ಟು ಭಯ ಆಗಿದೆ, ಯಾರಿಗೇನಾಗುತ್ತೋ ಅನ್ನುವಂಥದ್ದು. ಯಾಕಂತಂದರೆ ಮೊದಲ ವಾರನೇ ಈ ಥರ ಕಾದಾಟ ಇದೆ, ಜೊತೆಗೆ ಈ ಥರದ ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ. ಒಬ್ಬರಿಂದ ಒಬ್ಬರು ತುಂಬಾ ಕಾಂಪಿಟೇಟರ್ಸ್ ಇರುವಂಥದ್ದು, ಜಗಳಗಳು ಕೂಡ ಶುರುವಾಗಿದೆ. ಜೊತೆಗೆ ಈ ಥರ ಟಾಸ್ಕ್ಗಳಲ್ಲೂ ಕೂಡ ಅಷ್ಟೇ, ತುಂಬಾ ಒಂದು ತುಂಬ ಒಂದು ಟಾಸ್ಕ್ ಅಂತ ಬಂದಾಗ ಎಲ್ಲರೂ ಕೂಡ ತುಂಬಾ ಸ್ಪೋರ್ಟಿವ್ ಆಗಿ ತಗೊಳ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೆ ಏನು ಅನ್ನುವಂಥದ್ದು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡಬೇಕು. ಹಾಗೆ ಮನೆಯಲ್ಲಿ ಒಂದಿಷ್ಟು ವಾತಾವರಣ ಕಂಪ್ಲೀಟ್ ಆಗಿ ಚೇಂಜ್ ಆಗಿಬಿಟ್ಟಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಟ್ರೋಲ್ ಮಾಡ್ತಾ ಇದ್ದಾರೆ, ಒಬ್ಬರನ್ನೊಬ್ರು ಟ್ರೋಲ್ ಮಾಡ್ತಾ ಇರುವಂಥದ್ದು. ಜೊತೆಗೆ ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ಅವರನ್ನು ಕೂಡ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಇಬ್ಬರನ್ನ ಇವಾಗಲೇ ಒಂದು ಪೇರ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲಿಗರು. ಇನ್ನೂ ಕೆಲವೊಬ್ಬರು ಅದಕ್ಕೆ ಒಂದು ವಿರುದ್ಧವಾಗಿ ಮಾತುಗಳನ್ನು ಹೇಳ್ತಾ ಇದ್ದಾರೆ, ಇಲ್ಲ ಇಬ್ಬರು ಮ್ಯಾಚ್ ಆಗಲ್ಲ ಅಂತ. ಹಾಗೆ ಒಂದಿಷ್ಟು ವಿಚಾರಗಳು ನಡೀತಾ ಇದೆ. ಬೇರೆ ಬೇರೆ ಇರ್ಬೋದು, ಇವಾಗ ರಂಜಿತ್ ಐಶ್ವರ್ಯ ಇರ್ಬೋದು, ಹೀಗೆ ಅವರಿಬ್ಬರನ್ನ ಕೂಡ ಕಂಪೇರ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ಹಾಗೆ ಗೋಲ್ಡ್ ಸುರೇಶ್ ಬಗ್ಗೆನೂ ಮಾತನಾಡ್ತಾ ಇದ್ದಾರೆ, ಯಮುನಾ ಶ್ರೀನಿಧಿ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದು. ಟ್ರೋಲ್ ಆಲ್ರೆಡಿ ಬಿಗ್ ಬಾಸ್ ಅಂದ ತಕ್ಷಣ ಟ್ರೋಲ್ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಆಚೆ ಕಡೆ ಮನೆಯಿಂದ ಆಚೆ ಕಡೆ ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಹೋಗುತ್ತೆ, ಪಾಸಿಟಿವ್ ಆಗಿ ಹೋಗುತ್ತೆ. ಕೆಲವೊಂದು ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು, ಇನ್ನು ಕೆಲವೊಬ್ಬರಿಗೆ ಅವರಿಗೆ ನೆಗೆಟಿವ್ ಆಗಬಹುದು ಅನ್ನುವಂಥದ್ದು. ಸೊ ಹೀಗಾಗಿ ಈ ವಾರ ಮನೆಯಿಂದ ಯಾರು ಹೋಗ್ತಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ, ನೋಡಬೇಕು. ಲಾಯರ್ ಜಗದೀಶ್ ಅವರ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ, ಆದರೆ ಒಂದೆಲ್ಲೋ ಒಂದು ಕಡೆ ಅನಿಸ್ತಾ ಇದೆ ಅವ್ರು ಹೆಂಗಿದ್ದಾರೋ ಅವ್ರು ಹಾಗೆ ಇದ್ದಾರೆ. ಅವರು ಮನೆಯಿಂದ ಆಚೆ ಹೇಗಿದ್ರು ಮನೆ ಒಳಗಡೆ ಅದೇ ರೀತಿಯಾಗಿದ್ದಾರೆ, ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ನಾನು ಯಾರನ್ನು ಕೇರ್ ಮಾಡಲ್ಲ, ನಾನಿರೋದೇ ಹೀಗೆ ಅನ್ನುವಂಥದ್ದು ಇದ್ದಾರೆ ಅಂತ ಅನಿಸುತ್ತೆ. ಇದರಿಂದಾಗಿ ಎಲ್ಲೋ ಒಂದು ಕಡೆ ಇನ್ನೊಬ್ಬರನ್ನ ಪ್ರವೋಕ್ ಕೂಡ ಮಾಡ್ತಾ ಇದ್ದಾರೆ ಅಂತಲೂ ಅನಿಸುತ್ತೆ ಲಾಯರ್ ಜಗದೀಶ್ ಅವರು. ಅಂದರೆ ಅವ್ರು ಹೇಗೆ ಅನ್ನುವಂಥ ಸೈಲೆಂಟ್ ಆಗಿದ್ದರೆ ಅವರನ್ನು ಹೋಗಿ ಮಾತನಾಡಿಸ್ತಿರ್ಬೋದು, ಅವ್ರ ಜೊತೆ ಜಗಳ ಮಾಡೋದಿರ್ಬೋದು. ನೆಕ್ಸ್ಟ್ ಅವ್ರು ಹೇಗೆ ಅನ್ನುವಂಥದ್ದು ಅವರ ಒಂದು ವ್ಯಕ್ತಿತ್ವವನ್ನು ಇವರಿಂದಾಗಿ ಅವರ ವ್ಯಕ್ತಿತ್ವ ತಿಳಿಯೋ ಥರ ಆಗ್ತಾ ಇದೆ ಅನ್ನುವಂಥದ್ದು ಅನಿಸುತ್ತೆ. ಯಾಕಂದರೆ ಈಗ ಆಲ್ರೆಡಿ ಧನರಾಜ್ ಅವರ ವಿಚಾರದಲ್ಲೂ ಹಾಗೆ ಆಗಿಬಿಟ್ಟಿದೆ. ಧನರಾಜ್ ಅವರ ಹೇಗೆ ಅನ್ನುವಂಥದ್ದು ಅವ್ರಿಗೆ ಅಷ್ಟು ಕೋಪ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಯಾಕಂದರೆ ಕಾಮಿಡಿಯೇ ಮಾಡ್ತಾ ಇದ್ರು, ಕಾಮಿಡಿ ಶೋಗಳನ್ನು ಮಾಡ್ತಾ ಇದ್ರು, ವಿಡಿಯೋಗಳನ್ನು ಹಾಗೆ ಮಾಡ್ತಾ ಇದ್ರು. ಇವಾಗ ಲಾಯರ್ ಜಗದೀಶ್ ಅವ್ರ ಜೊತೆ ಆ ಒಂದು ಕಾದಾಟ ಆಗಿರೋದ್ರಿಂದಾಗಿ ಧನರಾಜ್ ಆಚಾರ್ಯ ಹೇಗೆ ಅಂತ ಗೊತ್ತಾಯಿತು ಸಾಕಷ್ಟು ಜನರಿಗೆ. ಇದು ಒಂದು ಅವರ ಗಿಮಿಕ್ ಇರ್ಬೋದು, ಅಥವಾ ಯಾರು ಲಾಯರ್ ಜಗದೀಶ್ ಅವರ ಒಂದು ಒಂದು ಮೈಂಡ್ ಸೆಟ್ ಹಂಗಿರ್ಬೋದು, ನೋಡೋಣ ಇವರನ್ನ ಕೆರಳಿಸೋಣ ಅಂತ ಅಂದ್ಬಿಟ್ಟು. ಸೊ ಹೀಗಾಗಿ ಒಂದಿಷ್ಟು ಲಾಯರ್ ಜಗದೀಶ್ ಹಾಗೂ ಧನರಾಜ್ ಆಚಾರ್ ಅವರ ಫ್ಯಾನ್ಸ್ ನಡುವೆ ಒಂದಿಷ್ಟು ಆಚೆ ಕಡೆ ವಾರ ಆಗಬಹುದು. ಈ ಥರ ಒಂದು ಮೆಂಟಾಲಿಟಿ ಇರುತ್ತೆ ಕೆಲವೊಂದು ಸ್ಪರ್ಧಿಗಳಿಗೆ ಮನೆಯೊಳಗಡೆ. ಈ ಥರ ನಾವು ವರ್ತನೆ ಮಾಡಿದರೆ ಆಚೆ ಕಡೆ ಈ ಥರ ಒಂದು ವಿಚಾರಗಳು ನಡೀಬಹುದು ಅನ್ನುವಂಥದ್ದು ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ. ಸೊ ಆ ಥರದ್ರಲ್ಲಿ ಎಲ್ಲೋ ಒಂದು ಕಡೆ ಲಾಯರ್ ಜಗದೀಶ್ ಅವರು ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ನೋಡಿದ್ರೆ ಇವಾಗ ಸಡನ್ ಆಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಎಲ್ರಿಗೂ ಆಶ್ಚರ್ಯ ಆಗಿಬಿಟ್ಟಿದೆ, ನರಕದಲ್ಲಿರೋರಿಗೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗಿಬಿಟ್ಟಿದೆ. ಏನಕ್ಕೆ ಅಯ್ಯಪ್ಪ ಇಷ್ಟೊಂದು ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ನಿನ್ನೆ ಮೊನ್ನೆ ಬಿಗ್ ಬಾಸ್ಗೆ ಆವಾಜ್ ಆಗ್ತಾ ಇದ್ರು, ಎಲ್ಲರನ್ನು ಕೂಡ ತರಾಟೆಗೆ ತಗೊಂತ ಇದ್ರು, ಎಲ್ಲರ ಹತ್ರ ಕೂಡ ಜಗಳ
ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಇವಾಗ ಸಡನ್ ಆಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಎಸ್, ನಿನ್ನೆ ಸಂಚಿಕೆಯಲ್ಲಿ ಇಷ್ಟೆಲ್ಲ ಆಯ್ತು, ನಾಲ್ಕನೇ ದಿನ ಇಷ್ಟೆಲ್ಲ ವಿಚಾರಗಳು ನಡೀತು. ನಿಮಗೆ ಇದರ ಬಗ್ಗೆ ಇರುವಂತಹ ಅಭಿಪ್ರಾಯಗಳನ್ನ ನೀವು ನಮಗೆ ಕಮೆಂಟ್ ಮೂಲಕ ಮುಕ್ತವಾಗಿ ತಿಳಿಸ್ಬೋದು. ಇದೇ ರೀತಿಯಾದಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ವೀಕ್ಷಿಸಿ ಸಂಜೆ ಮಾಡಿ.